ಸಚಿವ ಸ್ಥಾನಕ್ಕೆ ನಾನು ಯಾವುದೇ ಲಾಭಿ ಮಾಡಿಲ್ಲ ನನ್ನ ಕಾರ್ಯನಿಷ್ಠೆ ಗುರುತಿಸಿ ಅವಕಾಶ ನೀಡಿದ್ದಾರೆ ಅಂತ ಬೋಸರಾಜು ಅವರು ಹೇಳ್ತಾರೆ ನೂತನ ಸಚಿವ ಬೋಸರಾಜು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಂತದ್ದು ಸಚಿವ ಸ್ಥಾನಕ್ಕಾಗಿ ನಾನು ಯಾವುದೇ ರೀತಿಯ ಲಾಭಿ ಮಾಡಿಲ್ಲ ನನ್ನ ಪಕ್ಷ ನಿಷ್ಠೆಯನ್ನ ಗುರುತಿಸಿ ಕಾರ್ಯನಿಷ್ಠೆಯನ್ನ ಗುರುತಿಸಿ ನನಗೆ ಅವಕಾಶ ಕೊಟ್ಟಿದ್ದಾರೆ ರಾಯಚೂರಿನಲ್ಲಿ ನಾಲ್ಕು ಸ್ಥಾನ ಗೆದ್ರೆ ಮಂತ್ರಿ ಮಾಡೋದಾಗಿ ಹೇಳಿದ್ರು ಚುನಾವಣೆಯ ವೇಳೆ ಹೈಕಮಾಂಡ್ ನನಗೆ ಜವಾಬ್ದಾರಿ ನೀಡಿತ್ತು ಆ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಿದ್ದೇನೆ ಮಂತ್ರಿ ಭಾಗ್ಯ ಸಿಕ್ಕಂತಹ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ ನೂತನ ಸಚಿವರಾಗಿ ಆಯ್ಕೆಯಾಗ್ತಾ ಇರುವಂತಹ ಎನ್ಎಸ್ ಬೋಸರಾಜ್ ಅವರು ನಮ್ಮ ಜೊತೆಗಿದ್ದಾರೆ ಸರ್ ಬಹಳ ಅಚ್ಚರಿಯ ಆಯ್ಕೆ ತಮ್ಮದು ಬಹಳ ವಿಶ್ಲೇಷಣೆ ನಡೀತಾ ಇದೆ ಕಾಂಗ್ರೆಸ್ ಪಾರ್ಟಿಯ ಒಳಗಡೆ ಏನು ಅನಿಸುತ್ತದೆ ಸರ್ ಏನು ಆಚಾರ್ಯ ತೀರ್ಮಾನ ಏನಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೇಳಿದ 53 ವರ್ಷದಿಂದ 1949 ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದು ಪಕ್ಷದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ 11 ವರ್ಷ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ 8 ವರ್ಷ ಪರಮೇಶ್ವರ್ ಡಾಕ್ಟರ್ ಪರಮೇಶ್ವರ್ ಜೊತೆಯಲ್ಲಿ ಅಡ್ಮಿನಿಸ್ಟ್ರೇಟಿವ್ ಜನರಲ್ ಸೆಕ್ರೆಟರಿ ಆಗಿ ಬೆಂಗಳೂರಿನಲ್ಲಿ ಆನಂತರ ಪಿ ಸಿ ಸಿ ವೈಸ್ ಪ್ರೆಸಿಡೆಂಟ್ ಆಗಿ ಆನಂತರ ಕೆ ಪಿ ಸಿ ಸಿ ನಾನು ಎ ಸಿ ಸಿ ಕಾರ್ಯದರ್ಶಿಯಾಗಿ ತೆಲಂಗಾಣದಲ್ಲಿ ಕೆಲ 5 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ ಅದರ ಜೊತೆಯಲ್ಲಿ 3 ಬಾರಿಗೆ ನಾನು ಎಮ್ ಎಲ್ ಎ ಕಾಂಟೆಸ್ಟ್ ಮಾಡಿದೆ 2 ಸಲ ಎಮ್ ಎಲ್ ಎ 1 ಸಲ ಎಮ್ ಎಲ್ ಸಿ ಆಗಿದ್ದೆ ಮತ್ತು ನನಗೆ ಇಂಟ್ರೆಸ್ಟ್ ಇರ್ತಕ್ಕಂಥ ಬಂಗಾರಪ್ಪನವ್ರ ಕಾಲಕ್ಕೆ ತುಂಗಭದ್ರ ಕಾಳ ಚೇರ್ಮನ್ ಆಗಿ ಕೆಲಸ ಮಾಡಿದೆ ಮತ್ತು ಪುನಃ ವೀರಪ್ಪ ಮೊಳಿಯವರಾದಾಗ ಮತ್ತೆ ಅದೇ ತುಂಗಭದ್ರ ಕಾಳದಲ್ಲಿ ಮತ್ತೆ ನೇಮಕಾತಿಯಾಗಿ ಅವ್ರ ಸಮಯದಲ್ಲಿನೂ ಮಾಡಿದೆ ಆದ ನಂತರ ಎಸ್ ಎಂ ಕೃಷ್ಣವ್ರ ಕಾಲಕ್ಕೆ ನಾನು ಎಚ್ ಕೆ ಡಿ ಬಿ ಚೇರ್ಮನ್ ಆಗಿ 5 ವರ್ಷ ಕೆಲಸ ಮಾಡಿದೆ ಧರ್ಮಸಿಂಗ್ ಜಿ ಅವರು ಮುಖ್ಯಮಂತ್ರಿ ಇದ್ದಾಗ ರಾಜ್ಯ ಪೊಲಿಟಿಕಲ್ ಕಾರ್ಯದರ್ಶಿಯಾಗಿ ಕ್ಯಾಬಿನೆಟ್ನಲ್ಲಿ ಕೆಲಸ ಮಾಡಿದ್ದೀನಿ ಆದ ನಂತರ ನಾನು ಪಾರ್ಟಿ ಆಡಳಿತದಲ್ಲಿ ಪಾರ್ಟಿಯಲ್ಲಿ ನಿಷ್ಠೆಯಿಂದ ಮಾಡ್ತಾಯಿದ್ದೀನಿ ಇದನ್ನು ಎಲ್ಲರೂ ನಮ್ಮ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರು ಹಾಗೂ ದಿವಂಗತ ಧರ್ಮಸಿಂಗ್ ಜಿ ಅವ್ರ ಜೊತೆಯಲ್ಲಿ ನಾನು 47 ವರ್ಷದಿಂದ ಸತತವಾಗಿದ್ದೆ ಅವರ ಆಶೀರ್ವಾದ ಮತ್ತು ಅವ್ರ ಜೊತೆಯಲ್ಲಿ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸಹಿತ ನಮ್ಮನ್ನು ಗುರುತಿಸಿದ್ದಾರೆ ಅದರ ಜೊತೆಯಲ್ಲಿ ರಾಜ್ಯಮಟ್ಟದಲ್ಲಿರ್ತಕ್ಕಂಥ ಶ್ರೀಮಾನ್ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅವರು ಒಪ್ಪಿಸಿರ್ತಕ್ಕಂಥ ಜವಾಬ್ದಾರಿ ಎಲ್ಲ ಚುನಾವಣೆಗಳಲ್ಲಿ ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಯೋಜನೆಗಳಲ್ಲಿ ಸದಾ ನಾವು ಇನ್ವಾಲ್ವ್ ಆಗಿದ್ದರಿಂದ ನಮ್ಮದೇ ಆದಂಥ ರೀತಿಯಲ್ಲಿ ನಿಷ್ಠೆಯಿಂದ ಮಾಡಿದ್ರಿಂದ ಇವತ್ತು ಅವರೆಲ್ಲರೂ ಗುರುತಿಸಿ ಮಾಡಿರುವಂಥದ್ದು ಸರಿಗೆ ತಮ್ಮ ನಿರೀಕ್ಷೆ ಇತ್ತ ಯಾಕಂದರೆ ಸಾಕಷ್ಟು ಜನ ಹಿರಿಯರಿಗೆ ಈ ಬಾರಿ ಅವಕಾಶ ಸಿಕ್ಕಿಲ್ಲ ಅಂದರೆ ದೇಶಪಾಂಡೆ ಅಂತ 9 ಬಾರಿ ಗೆದ್ದ ನಾಯಕರಿಗೆ ಈ ಬಾರಿ ಅವಕಾಶ ಸಿಕ್ಕಿಲ್ಲ ತಮಗೆ ನಿರೀಕ್ಷೆ ಇತ್ತ ಸಚಿವನಾಗ್ತೀನಿ ಅಂತ ನಮಗೆ ಚುನಾವಣೆ ಸಂದರ್ಭದಲ್ಲಿ ಹೈಕಮಾಂಡ್ ಲೆವೆಲ್ ಅಂತ ಹೇಳಿದರು ನಿಮ್ಮ ಜಿಲ್ಲೆಯಲ್ಲಿ ಅದು ಕನಿಷ್ಠ ಒಂದು 4 ಕ್ಷೇತ್ರ ಬರಬೇಕು ನಿಮ್ಮ ಅವಸರ ಪಕ್ಷಕ್ಕೆ ಭಾಳ ಇದೆ ಹಾಗಾಗಿ ನೀವು ಆ ಕಾರ್ಯಕ್ರಮ ಮಾಡಬೇಕು ನಿಮ್ಮ ಬಗ್ಗೆ ನಾವೆಲ್ಲ ಯಾವ ರೀತಿಯಾಗಿ ಮಾಡಬೇಕೋ ಮುಂದೆ ಮಾಡ್ತೀವಿ ಅಂತೇಳಿ ನಾವು ಮುಂದೆ ಏನು ನೀವು ಮಾಡಿದ್ರೂ ಪರವಾಗಿಲ್ಲ ಮಾಡಿದ್ರೆ ಪರವಾಗಿಲ್ಲ ನನ್ನ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಹೇಳಿ ಬಂದಿದ್ದೀನಿ ಇಲ್ಲಿ ರಾಹುಲ್ ಗಾಂಧಿ ಅವರಿಗೆ ಖರ್ಗೆ ಸಾಹ್ ಅವರಿಗೆ ಅದರ ಅನುಗುಣವಾಗಿ ವೇಣುಗೋಪಾಲ್ ಜಿ ಮತ್ತು ಸುಜೀವಾಲರು ನಿರಂತರವಾಗಿ ನಮ್ಮ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಪರಿಸ್ಥಿತಿ ಬಗ್ಗೆ ಜೊತೆಯಲ್ಲಿದ್ದಾರೆ ಹಾಗಾಗಿ ವೇಣುಗೋಪಾಲ್ ಅವರು ಸುಜೀವಾಲರು ಮತ್ತು ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಅವರೆಲ್ಲ ವಿಚಾರ ಮಾಡಿರುವಂಥದ್ದು ಬಟ್ ನಾನು ಹೋಗಿ ಯಾರಿಗೂ ಭೇಟಿಯಾಗಿಲ್ಲ ನನಗೆ ಇದ್ರ ಬಗ್ಗೆ ಒತ್ತಾಯ ಮಾಡಿಲ್ಲ ನಾನು ಫಾಲೋಅಪ್ ಮಾಡಿಲ್ಲ ಇನ್ಫ್ಲುಯೆನ್ಸ್ ಮಾಡಿಲ್ಲ ಓಕೆ ಸರ್ ಈಗ ತಮ್ಮ ಮಗನಿಗೂ ಕೂಡ ಟಿಕೆಟ್ ಕೇಳಿದ್ರಿ ತಾವರು ಅಟ್ಲೀಸ್ಟ್ ಸ್ಪರ್ಧೆ ಮಾಡ್ಬೋದಾಗಿತ್ತು ಈ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಹುಶಃ ಟಿಕೆಟ್ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಸಚಿವರಾಗುವಂಥ ಭಾಗ್ಯ ಬಂತ ಎಲ್ಲ ಗೊತ್ತಿಲ್ಲ ಪಕ್ಷ ಏನು ಹೇಳಿದ ನಾನು 53 ವರ್ಷದಿಂದ ಪಕ್ಷ ಹೇಳಿದಂಗೆ ನಾನು ಕೇಳ್ಕೊಂತ ಬಂದಿದ್ದೆ ಈಗ ರಾಯಚೂರಿನಲ್ಲಿ ಸರ್ ನಿಮಗಿಂತ ಸೀನಿಯರ್ ಇರುವಂಥವ್ರು ಇದ್ದಾರೆ ಸೊ ಅವ್ರಿಗೆಲ್ಲ ಸಹಜವಾಗಿ ಬೇಸರ ಇರುತ್ತೆ ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಎಲ್ಲರೂ ಜೊತೆಯಲ್ಲಿ ಇದ್ದಂತಾರೆ ಪಕ್ಷದಲ್ಲಿ ಅವರವ್ರಿಗೆ ಸಂದರ್ಭ ಬಂದಾಗೆಲ್ಲ ಸೀನಿಯರ್ಸ್ಗೆಲ್ಲ ಗೌರವ ಸಿಗ್ತದೆ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅದು ಹೈಕಮಾಂಡ್ ಪಾರ್ಟಿನಲ್ಲಿ ಯಾವಾಗಲೂ ಒಂದು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಏನು ಖಾತೆ ನಿರೀಕ್ಷೆ ಮಾಡ್ತಾ ಇದ್ದೀರಿ ಯಾವುದು ಖಾತೆ ಬಗ್ಗೆ ಮತ್ತೊಂದು ಇಲ್ಲೇ ಇಲ್ಲ ಎಲ್ಲರೂ ಸಹಕಾರದೊಂದಿಗೆ ರಾಜ್ಯದ ಹಾಗೂ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಯತ್ನ ಮಾಡೋದಷ್ಟೇ ಇದಿಷ್ಟು ಎನ್ ಎಸ್ ಬೋಸರಾಜ್ ಅವರ ಮಾತು ಕ್ಯಾಮರಾಮನ್ ನವೀನ್ ಪೂಜಾರಿ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬೆಂಗಳೂರು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್